ಎಲ್ಲರಿಗೂ ಪಾರ್ಟ್ 2 ವಿಡಿಯೋಗೆ ಸ್ವಾಗತ. ಪಾರ್ಟ್ 1 ನೀವು ನೋಡಿದ್ದೀರಾ ಅಂತ ಅಂದ್ಕೊತೀನಿ. ಸೊ ಇವಾಗ ನಾವು ನೇತ್ರಾವತಿ ಪೀಕಿಗೆ ಅಂತ ಹೊರಡ್ತಾ ಇದ್ದೀವಿ. ಅವ್ರು ಜೀಪ್ ಮಾಡ್ಕೊಂಡೇ ಹೋಗಬೇಕು. ಆಲ್ಮೋಸ್ಟ್ ಒಂದು 8 to 9 ಕಿಲೋಮೀಟರ್ಸ್ ಇದೆ ಅಂತ ಅಂದರು. ಸೊ ಜೀಪ್ ಹತ್ತಿ ಕುತ್ಕೊಂಡ್ವಿ. ಈಗ ಬನ್ನಿ, ಬಟ್ ನಾವು ಜೀಪಲ್ಲಿ ಹೋಗಿಲ್ಲ. ಮುಂದೆ ನಮ್ದು ಏನು ಕತೆ ಆಯಿತು ಅಂತ ನೋಡಿ, ನೀವೇ ನೋಡಿ. ಗೈಸ್, ಎಲ್ಲರಿಗೂ ನಮಸ್ಕಾರ. ಛತ್ರಿ ಬಾಯ್ ಮಿಸ್ಟರ್ ಅಭಿ. ಛತ್ರಿ ಬಾಯ್ ಗಾಯ್ಸ್, ನಾವಿವಾಗ ಗಾಯ್ಸ್ ನಾವಿವಾಗ ನೇತ್ರಾವತಿ ಟ್ರೆಕ್ಕಿಂಗ್ನ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಬನ್ನಿ ತೋರಿಸ್ತೀನಿ ಹೇಗೆ ಟ್ರೆಕ್ಕಿಂಗ್ ಇದೆ ಅಂತ. ನಾನು ಆಗಲೇ ಹೇಳೋದು ಮರ್ತಿದ್ದೆ. ನಾವು ಬಂದಿದ್ದು ಚಿಕ್ಕಮಂಗ್ಳೂರಲ್ಲಿರುವಂಥ ನೇತ್ರಾವತಿ. ಚಿಕ್ಕಮಂಗ್ಳೂರೇ ಡಿಸ್ಟಿಕ್ ಇದು. ಚಿಕ್ಕಮಂಗ್ಳೂರು ಡಿಸ್ಟಿಕ್ ಬರಲ್ಲ. ಹೌದು, ದಕ್ಷಿಣ ಕನ್ನಡ. ನಾನು ನೋಡಿದೆ. ಎಲ್ಲಿ? ಗೂಗಲಲ್ಲಿ. ಚಿಕ್ಕಮಂಗ್ಳೂರು ಡಿಸ್ಟಿಕ್ ಅಲ್ಲಿ ಇರೋ ದಕ್ಷಿಣ ಕನ್ನಡ. ಆಯ್ತು, ಯಾವ್ದಿದೆ ಅಂತ ನೀವೇ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡ್ಬಿಟ್ಟು ಕಮೆಂಟ್ ಹಾಕಿ. ಓಕೆ ಗೈಸ್, ನಾವಿವಾಗ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿರೋದು ದಿಡುಪೆ ಹಳ್ಳಿಯಿಂದ. ಇದು ಆಫ್ ರೋಡ್ಗೆ ಹೋಗುವಂತಹ ಜಾಗ. ಬನ್ನಿ ತೋರಿಸ್ತೀನಿ ಯಾವ ಥರ ರೋಡ್ ಇದೆ ಅಂತ ಅಂದ್ಬಿಟ್ಟು. ಜೀಪ್ ಬಿಟ್ಟರೆ ಬೇರೆ ಏನು ಹೋಗೋಕ್ಕಂತೂ ಆಗೋದಿಲ್ಲ ಈ ರೋಡಲ್ಲಿ. ವಾ ಸುಮ್ಮನೆ ಬರ್ರಿ, ಇಷ್ಟು ಬನ್ನಿ ಬೇಗ. ನೋಡಿ ಗಾಯ್ಸ್, ಇವ್ರು ಈ ವಯಸ್ಸಿಗೆ ಆಗಲ್ಲ ಅಂತ ಕೂತಿದ್ದಾರೆ. ಇನ್ನು ಮುಂದೆ ಓಕೆ, ನೀವು ಈ ರೂಟಲ್ಲಿ ಬರೋದಕ್ಕಾಗಲ್ಲ ಅಂತ ಅಂದರೆ ಗೈಸ್, ನೀವು ಸಂಸೆಯಿಂದನೂ ಬರ್ಬೋದು. ಕೊಟ್ಗೆರೆಯಿಂದ ರೈಟ್ ತೊಗೊಂಡು ಆರ್ಚ್ ಒಳಗಡೆಯಿಂದ ಬಂದರೆ ಅಲ್ಲಿಂದ ಸಂಸೆಗೆ ಬಂದು ಸಂಸೆಯಿಂದ ಬರೀ 3 ಕಿಲೋಮೀಟರ್ಸ್ ಆಗುತ್ತೆ. ಡೈರೆಕ್ಟಾಗಿ ನೀವು ನೇತ್ರಾವತಿ ರಿಜಿಸ್ಟ್ರೇಷನ್ ಹತ್ರನೇ ಬರ್ಬೋದು. ಆ್ಯಕ್ಚುಲಿ ನಮಗೆ ಯಾರೂ ಲೋಕಲ್ ಸರಿ ಗೈಡ್ ಮಾಡ್ದಲೇ ನಾವು ಇಷ್ಟು ರಿಸ್ಕ್ ತೊಗೊಂಡು ಬಂದ್ವಿ. ಬಟ್ ನೀವು ಯಾರಾದರೂ ಬರೋಕ್ಕೆ ಪ್ಲ್ಯಾನ್ ಮಾಡ್ತಾ ಇರೋರು, ಸೊ ಸಂಸೆಗೆ ಬಂದು ಸಂಸೆಯಿಂದ 3 ಕಿಲೋಮೀಟರ್ಸ್ ಅಷ್ಟೇ ಆಗೋದು. ಆ ಥರ ಪ್ಲ್ಯಾನ್ ಮಾಡಿ. ಈಗ ನಾವು ನೇತ್ರಾವತಿ ಟ್ರೆಕ್ಕಿಂಗ್ನ ಸ್ಟಾರ್ಟ್ ಮಾಡಿದ್ವಿ. ನನಗೆ ಇಷ್ಟಕ್ಕೆ ತುಂಬ ಸುಸ್ತಾಗ್ತಾ ಇದೆ. ನೀವು ಹಂಗೆ ಇಟ್ಕೊಂಡ್ರೆ ಏನು ಕಾಣತ್ತೆ ನೋಡಿ. ಇಲ್ಲಿ ಸ್ವಲ್ಪ ಸಿಕ್ಕದಪ್ಪ, ಕಾಡಲ್ಲೊಂದು ಸೊಪ್ಪು ಸಿಗ್ತದಲ್ಲ, ಇದೇನಾ? ಇದೆಂತ? ನನ್ನ ಹತ್ರ ತುಂಬ ಕೂದಲು ಉಂಟು. ತುಂಬಾ ಕೂದಲಿಲ್ಲ, ಸ್ವಲ್ಪ ಚೋಟ ಕೂದಲು ಉಂಟು ಅಷ್ಟೇ. ಸಾಕು, ಇಷ್ಟು ಅವಶ್ಯಕತೆ ನನಗೆ ಇಲ್ಲ. ಸೊಪ್ಪಿನ ಅವಶ್ಯಕತೆ ನಮ್ಗೆ ತುಂಬಾ ಉಂಟು. ಮದುವೆ ಆಗಷ್ಟಲ್ಲಿ ಬನ್ನಿ, ಮುಂದೆ ತೋರಿಸ್ತೀನಿ. ನಾವು ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿದಾಗ ನಮಗೆ ಏನು ಅಂತ ಗೊತ್ತಾಗಿಲ್ಲ. ಚೆನ್ನಾಗಿದೆ ಜಾಗ, ಆರಾಮಾಗಿ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ಹೇಳ್ತೀವಿ. ಹೋಗ್ತಾನೆ ಗೊತ್ತಾಗಿದ್ದು ಅದೆಷ್ಟು ದೂರ ಇದೆ ಹೋಗೋವಂಥ ದಾರಿ ಅಂತ ಅಂದ್ಬಿಟ್ಟು. ನಾವೊಂದು 4 ಕಿಲೋಮೀಟರ್ ಅಂತ ಎಸ್ಟಿಮೇಟ್ ಹಾಕ್ಕೊಂಡು ಬಂದ್ವಿ. ಸೊ ಬಂದವರು ಒಂದು ತುಂಬ ಜನ ಅರ್ಧಕ್ಕೆ ವಾಪಸ್ ಹೋದರು. ನಾವು ಕಂಪ್ಲೀಟ್ ಮಾಡಬೇಕು ಅಂತ ರಜೆ ಹಾಕಿದ್ರು ಪರವಾಗಿಲ್ಲ. ಕಂಪ್ಲೀಟ್ ಮಾಡಬೇಕಾ? ಏ ಬಾರಲೇ, ಅಯ್ಯೋ ಸ್ಲಿಪ್ಪರ್ ಕೊಂಡಂಗೆ ಹಾಗಾರೆ ಎತ್ಕೋಗ್ ಬಾರಲೇ. ಲೋ 4 ಕಿಲೋಮೀಟರ್ ಅಷ್ಟೇ ಕಣ್ ಬಾರೋ. ಸೀರಿಯಸ್ಲಿ 4 ಕಿಲೋಮೀಟ್ರು. ನಾನು ಬೆಟ್ಟ ನೋಡ್ದಾಗ್ಲೇ ಹೇಳ್ತೀನಿ. ನೋಡಿ ಮೇಡಮ್, ಚಿಕ್ಕ ಹುಡುಗಿ ಆಗ್ಬಿಟ್ಟು ನನ್ಗೇನೆ ಎಷ್ಟು ಧೈರ್ಯ ಹೋಗ್ತಾ ಇದ್ದೀನಿ. ಬಾರೋ, ಧೈರ್ಯನೇ ಇಲ್ಲ ಅಂತೆ. ಕೊಡಿ, ನೀವೇನೋ ಮಾಡ್ಕೊಳ್ಳಿ. ಆ್ಯಕ್ಚುಲಿ ಗೈಸ್, ಇಲ್ಲಿ ರಸ್ತೆ ಯಾವ ಥರ ಇದೆ ಅಂತ ಅಂದರೆ ನೆಕ್ಸ್ಟ್ ಲೆವೆಲ್. ಈ ಮಳೆಗಾಲದಲ್ಲಿ ಟ್ರಿಪ್ಪಿಗೆ ಬರೋದು ಒಂಥರ ಖುಷಿ, ಆದರೆ ಇದನ್ನೆಲ್ಲ ದಾಟ್ಕೊಂಡು ಹೋಗ್ಬೇಕಲ್ಲ ಅಂತ ಮತ್ತಷ್ಟು ಖುಷಿ ಹೆಚ್ಚಾಗ್ಬಿಟ್ಟೈತೆ. ನೋಡ್ತೀರಾ? ನೋಡಿ ಯಾವ ರೇಂಜಿಗಿದೆ ದಾರಿ ಅಂತ ಅಂದ್ಬಿಟ್ಟು. ಇಲ್ಲಿಂದ ಇನ್ನೂ 8 ಕಿಲೋಮೀಟರ್ಸ್ ಹೋಗಬೇಕು. ಆ 8 ಕಿಲೋಮೀಟರ್ಸ್ ಎಲ್ಲಿಗೆ ಹೋಗಬೇಕು ಅಂತಂದರೆ ರಿಜಿಸ್ಟ್ರೇಷನ್ ಮಾಡಿಸೋ ಹತ್ರ. ಸೊ ಅಲ್ಲೋಗಿ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಅದಾದಮೇಲೆ ಮತ್ತೆ ಆ್ಯಕ್ಚುಯಲ್ ಟ್ರೆಕ್ಕಿಂಗ್ ಸ್ಟಾರ್ಟ್ ಆಗೋದು ಅಲ್ಲಿಂದ. ನೋಡ್ಬೇಕು ಏನಾಗುತ್ತೆ ಅಂತ ಅಂದ್ಬಿಟ್ಟು, ಎಲ್ಲ ಹೆಂಗಿದೆ ಅಂದ್ಬಿಟ್ಟು. ಸೊ ಇಲ್ಲಿಗೆಲ್ಲ ಜೀಪಲ್ಲಿ ಬರಬೇಕು ಅಂತ ಅಂದರು. ನಾವೂ ಅಷ್ಟೇ, ನೀವು ನೋಡಿರಲ್ಲ ಸ್ಟಾರ್ಟಿಂಗ್ ವೀಡಿಯೋದಲ್ಲಿ, ಅದೇ ಶಿಡ್ ಕಾಲು, ಅಯ್ಯಯ್ಯೋ ಗೈಸ್, ನನ್ನ ಕಾಲು ನೋಡಿ. ಸಿಗಾಕೊಂಡ್ಬಿಟ್ಟಿದೆ ಕಾಲು. ನನ್ನ ಫುಲ್ಲು ಆಗ್ಬಿಟ್ಟಿರುತ್ತೆ ಹಿಂಗೆಲ್ಲ ಆಗ್ಬಿಟ್ರೆ. ಕೆಲವೊಂದು ಹತ್ರ ಹೊಂಡ ಎಲ್ಲ ಇರೋದು ನೋಡಿ ಹೆಂಗಾಯ್ತು ನನ್ನ ಕಾಲು. ಆದ್ರೂ ಒಂಥರ ಖುಷಿ. ಅಯ್ಯೋ ಫೈನ್.
ಮುಂದೆ ಎಲ್ಲರೂ ತೊಳ್ಕೊಂಡಾಯ್ತು. ಈ ಥರ ಪರಿಸ್ಥಿತಿಲಿ ಹೋಗಬೇಕು. ಅದ ನಾನು ಹೇಳ್ತಾ ಇದ್ನಲ್ಲ, ಜೀಪಲ್ಲಿ ಆ್ಯಕ್ಚುಲಿ ಹೋಗ್ಬೇಕಾಗಿದ್ದು. ಜೀಪಿಗೆ 4000 ಫಸ್ಟು 6000 ಕೇಳಿದ್ರು. ನಾವು ಹಂಗೆ ಹಿಂಗೆ ಮಾಡಿ 4000ಗೆ ಒಪ್ಸಿದ್ರೆ ಜೀಪ್ ಅದು ಕೂತ್ಕೊಂಡು ಹಾಫ್ ಆನ್ ಅವರ್ ಆದರೂ ಅವ್ರು ಬರಲೇ ಇಲ್ಲ ಕರ್ಕೊಂಡು ಹೋಗ್ಲಿಕ್ಕೆ ಅಂತ ಅಂದ್ಬಿಟ್ಟು ನಾವೇ ಅದಕ್ಕೆ ಇಳಿದು ನಡ್ಕೊಂಡು ಹೋಗ್ತಾಯಿದ್ದೀವಿ. ನಡ್ಕೊಂಡು ಹೋಗಿ ಆಮೇಲೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಟ್ರೆಕ್ಕಿಂಗ್ ಸ್ಟಾರ್ಟ್ ಆಗೋದು. ಇಲ್ಲ ಈ ಅವಸ್ಥೆ ಆಗಿದೆ, ನೋಡ್ಬೇಕು ಅಲ್ಲಂಗೆ ಆಗತ್ತೆ ಅಂತ ಅಂದ್ಬಿಟ್ಟು. ಎಲ್ಲಿ ಓಕೆ ಗಾಯ್ಸ್, ಇವಾಗ ನಾವು ಅರ್ಧ ಟ್ರೆಕ್ಕಿಂಗ್ನ ಮುಗಿಸಿದ್ದೀವಿ, ಇನ್ನೂ ಅರ್ಧ ಬಾಕಿ ಇದೆ. ಸೊ ಬ್ರೇಕಿಗೆ ಅಂತ ಅವರೇ ತಿಂತಾಯಿದ್ದೀವಿ, ಎನರ್ಜಿ ತೊಗೊಳಕ್ಕೆ ಅಂತ ಅಂದ್ಬಿಟ್ಟು. ಇನ್ನೂ 4 ಕಿಲೋಮೀಟರ್ಸ್ ಟ್ರೆಕ್ ಮಾಡಬೇಕು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋದಕ್ಕೆ. ಅದಾದಮೇಲೆ ಇನ್ನೂ ಟ್ರೆಕ್ಕಿಂಗ್ ಇದೆ, ಅಲ್ಲಿಗೆ ಹೋಗ್ತೀವಿ. ಆಲ್ರೆಡಿ 8 ಕಿಲೋಮೀಟರ್ ಬಂದಿದ್ದೀವಿ ಅಂತ. ಹಾಂ, ಆಲ್ರೆಡಿ 8 ಕಿಲೋಮೀಟರ್ ಬಂದಿದ್ದೀವಾ? ಆಲ್ರೆಡಿ 8 ಕಿಲೋಮೀಟ್ರ್ ಬಂದಿದ್ದೀವಂತೆ. ಇನ್ನೂ 4 ಕಿಲೋಮೀಟ್ರ್ ಹೋಗಬೇಕು. ಪೂರ್ತಿ ಟ್ರಕ್ ಮುಗಿಸ್ತೀವಲ್ವ ಅಂತ ಗೊತ್ತಿಲ್ಲ. ಆದರೆ ಇಲ್ಲಿ ಅರ್ಧಂಬರ್ಧ ಟ್ರಕ್ ಅಂತೂ ಮುಗಿಸ್ಬಿಟ್ಟಂತೂ ಪಕ್ಕ ಬರ್ತೀವಿ. ನಮಗೋಸ್ಕರ ಕೂತ್ಕೊಳ್ಳೋಕ್ಕಂತ ಪಾಲ ಕಟ್ಟವ್ರೆ. ಕಟ್ಟವ್ರೆ. ಅದಕ್ಕೆ ಕುತ್ಕೊಂಡು ಬಿಸ್ಕೆಟ್ ತಿಂತಾ ಇದ್ದೀನಿ. ನೋಡಿ ಹೆಂಗಿದೆ ನೇಚರ್. ಈ ಥರ ಈ ಥರ ನೇಚರಲ್ಲಿ ಕುತ್ಕೊಂಡು ಬಿಸ್ಕೆಟ್ ತಿನ್ನೋದಕ್ಕೂ ಒಂದು ರೇಂಜ್ ಇರುತ್ತೆ. ಆ ರೇಂಜ್ ನಮಗಿದೆ, ಗೊತ್ತಾ? ಎಸ್, ಬಾಯ್. ಓಕೆ ಗಾಯ್ಸ್, ಈಗ ಮತ್ತೆ ಮುಂದಿನ ಟ್ರಕ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ವಿತ್ ಓರಿಯೋ ಬಿಸ್ಕೆಟ್. ನೋಡೋಣ ಇವತ್ತು ಕಂಪ್ಲೀಟ್ ಮಾಡ್ತೀವ, ಆ ಕೊನೆ ವ್ಯೂ ಪಾಯಿಂಟ್ಸ್ ತನಕ ಹೋಗ್ತೀವ ಅಂತ. ಹೋಗೋಕ್ಕಾಗುತ್ತೋ ಇಲ್ಲ ಗೊತ್ತಿಲ್ಲ, ಬಟ್ ಅಲ್ಲಿ ತನಕ ನಾನು ಟ್ರೈ ಮಾಡ್ತೀನಿ ಹೋಗೋದಕ್ಕೆ. ಬಿಡಿಸಿ ಏನಾಗುತ್ತೆ ಅಂತ. ಮತ್ತು ಅದರಲ್ಲೂ ಒಂದು ಡೈಲಾಗ್ ಇದೆಯಲ್ಲ, ಏನಂದರೆ ಹೋಗೋ ಡೆಸ್ಟಿನೇಷನ್ಗಿಂತ ಹೋಗೋ ಜರ್ನಿನ ಎಂಜಾಯ್ ಮಾಡಬೇಕು ಅಂತ. ಐ ವಿಲ್ ಎಂಜಾಯ್ ದ ಜರ್ನಿ. ಸಿ ಹಂಗಿದೆ ಕರ್ವು, ಆಮೇಲೆ ಹತ್ತಬೇಕು. ಅಲ್ಲಿ ನೋಡಿ, ಇನ್ನು ಅಲ್ಲಿ ತನಕ ಗೈಸ್ ಫೈನಲಿ 10 ಕಿಲೋಮೀಟ್ರ್ ಟ್ರಕ್ ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿಂದ 1.5 ಕಿಲೋಮೀಟರ್ ಹೋಗ್ಬೇಕು. ಕಾಡೆಮ್ಮೆನ ಇಲ್ಲೇನೋ ಕಾಡೆಮ್ಮೆ ಕಂಡಿಡ್ಬಿಟ್ಟವ್ರೆ. ಅದು ಕಾಡೆಮ್ಮೆ. ಓಕೆ ಗೈಸ್, ಇವಾಗ ನಾವು ಆಲ್ಮೋಸ್ಟ್ ಒಂದು 10 ಕಿಲೋಮೀಟರ್ ಟ್ರಕ್ಕಿಂಗ್ನ ಮುಗಿಸ್ಕೊಂಡು ಜೀವ ಹೋಗಿ ಬಾಯಿಗೆ ಬಂದಿದೆ, ಮುಗಿಸ್ಕೊಂಡು ಬಂದಿದ್ದೀವಿ. ಇಲ್ಲಿಂದ 1.5 ಕಿಲೋಮೀಟರ್ ಅಂತೆ. ಇನ್ನೂ ಎಷ್ಟು ದೂರ ಇದೆ? ಇಲ್ಲಿಂದವಾ 4 ಕಿಲೋಮೀಟ್ರಾ? ರಿಜಿಸ್ಟ್ರೇಷನ್ ಮಾಡಿಸೋ ಹತ್ರ. ಹೌದಾ? ಚೆನ್ನಾಗಿದೆಯಾ ವ್ಯೂ ಪಾಯಿಂಟ್? ಗೈಸ್ ಫೈನಲಿ ಆದಷ್ಟು ದೂರ ಬಂದಿದ್ದೀವಿ. ಸೊ ಇಲ್ಲಿ ನೋಡಿ, ಇದು ಎಳನೀರು ಜಲಪಾತ ಅಂತೆ. ಚೆನ್ನಾಗಿದೆಯಲ್ಲ. ಏನಂತ ಅಂದರೆ ಒಂದು ಬ್ಯಾಡ್ ನ್ಯೂಸ್, ರಿಜಿಸ್ಟ್ರೇಷನ್ ಕ್ಲೋಸ್ ಆಗಿಬಿಡುತ್ತಂತೆ. ಬರೀ 2 ಕಿಲೋಮೀಟ್ರ್ ಇದ್ದಿದ್ದು, 12 ಕಿಲೋಮೀಟ್ರ್ ನಡ್ಕೊಂಡು ಬಂದಿದ್ದೀವಿ. ಇನ್ನು 2 ಕಿಲೋಮೀಟ್ರ್ ಇತ್ತು, ಬಟ್ ರಿಜಿಸ್ಟ್ರೇಷನ್ ಕ್ಲೋಸ್ ಆಗಿಬಿಟ್ಟಿದೆ. ಸಖತ್ ಬೇಜಾರಾಗ್ತಾಯಿದೆ. ಫುಲ್ ವ್ಯೂ ಪಾಯಿಂಟ್ಗೆ ಹೋಗೋಕ್ಕಾಗಲ್ಲ ಅಂತ. ಇರಲಿ ಅಂತ ಅಟ್ಲೀಸ್ಟ್ ರಿಜಿಸ್ಟ್ರೇಷನ್ ಹತ್ರನಾದರೂ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನೋಡೋಣ ಅಲ್ಲಿ ಹೋದ್ಮೇಲೆ. ಬಟ್ ಹೋಗೋಕ್ಕಂತೂ ಆಗಲ್ಲ, ಇಷ್ಟು ದೂರ ಬಂದಿದ್ದೀವಲ್ಲ ಅಂತ ಅದಕ್ಕೆ ಹೋಗ್ತಾ ಇದ್ದೀವಿ. ಬ್ಯಾಡ್ ಲಕ್. ಮಾನ್ಸೂನ್ ಟ್ರಕ್ಕಿಂದು ಬೆಸ್ಟ್ ಫ್ರೆಂಡ್ಸ್ ಯಾರು ಅಂತ ಅಂದರೆ ಇವರೇ ನೋಡಿ. ದಿ ಗ್ರೇಟೆಸ್ಟ್ ಜಿಗಣೆಗಳು. ಫೈನಲಿ ಇಲ್ಲಿ ತನಕ ರೀಚ್ ಆಗಿದ್ದೀವಿ. ಇನ್ನು 2 ಕಿಲೋಮೀಟರ್ಸ್ ಇದೆ ಮೇಲ್ಗಡೆ ರೀಚ್ ಆಗೋದಕ್ಕೆ. ಬಟ್ ರಿಜಿಸ್ಟ್ರೇಷನ್ ಫುಲ್ಲು ಕ್ಲೋಸ್ ಆಗಿಬಿಟ್ಟಿದೆ ಅಂತೆ. ಆದರೂ ಸುಮ್ಮನೆ ಹೋಗ್ತಾ ಇದ್ದೀವಿ. ಸಖತ್ ಬೇಜಾರಾಗ್ತೀವಿ ಸಿಟಿಗಳಲ್ಲಿ. ಅದ್ರ ಬಗ್ಗೆ ಫಾಲ್ಸ್ನ ನೋಡಿ ಎಂಜಾಯ್ ಮಾಡ್ಕೊಳ್ಳಿ. ನೋಡೋ ಕೊಡಪ್ಪು ಬಡ್ಡಿ ಥರ. ಓಕೆ ಗೈಸ್, ನಾನು ಹೇಳಿದ್ನಲ್ಲ ನಮಗೆ ಅಲ್ಲಿ ಪರ್ಮಿಷನ್ ಸಿಗಲಿಲ್ಲ ಹೋಗ್ಲಿಕ್ಕೆ ಅಂತ ಅಂದ್ಬಿಟ್ಟು. ಅದಕ್ಕೆ ಇವತ್ತು ನಮಗೆ ಬೇರೆ ಹೋಗೋಕ್ಕೂ ಪರ್ಮಿಷನ್ ಇಲ್ದಲೇ ಇರೋ ಕಾರಣ
ಇಲ್ಲೇ ಸ್ಟೇ ಆಗಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಗೊತ್ತಿಲ್ಲ ಏನಾಗುತ್ತೆ ಅಂತ. ಬೆಳಗ್ಗೆಯಿಂದ ಹೊಟ್ಟೆಗೆ ಏನು ತಿಂದಲೆ ಫುಲ್ಲು ಲೂಸ್ ಆಗಿಬಿಟ್ಟಿದ್ದೀನಿ. ಓರೆ ಬಿಸ್ಕಟ್ ಅಷ್ಟೇ. ಅದಕ್ಕೆ ಅಲ್ಲಿ ನೋಡಿ ಆ ಆಂಟಿ ಅವ್ರ ಮನೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಊಟ ಕೊಡೋಕ್ಕೆ ಅಂತ ಅಂದ್ಬಿಟ್ಟು. ಊಟ ಮಾಡಿಬಿಟ್ಟು ಮತ್ತೆ ಬೇರೆ ಪ್ಲೇಸಿಗೆ ಯಾವ್ದಾದ್ರು ಇದ್ರೆ ಹೋಗ್ಬಿಟ್ಟು ಕೆಳಗಡೆ ಎಲ್ಲಿ ಫಾಲ್ಸ್ ಇದೆ ಅಲ್ಲಿಗೆ ಹೋಗ್ಬಿಟ್ಟು ನಾಳೆ ಬೆಳಗ್ಗೆ ಎದ್ಬಿಟ್ಟು ಅಲ್ಲಿ ಹೋಗ್ತೀವಿ. ಯಾವುದಕ್ಕೆ ಹೆಸರು ಮಾಡ್ತೈತೆ ನನಗೆ. ಈಗ ಈಗ ಏನು ಹೆಸರು ಹೇಳಿ ಬೇಗ. ನೇತ್ರಾವತಿ ಪೀಕಿಗೆ ನಾಳೆ ಬೆಳಗ್ಗೆ ಹೋಗಿ ನಮ್ಮ ಅಲ್ಲಿ ಫೈನಲ್ ಆಗಿ ನಮ್ಮ ಟ್ರಕ್ಕಿಂಗ್ನ ಕಂಪ್ಲೀಟ್ ಮಾಡೋಣ ಅನ್ಸಿದ್ದೀವಿ. ಮತ್ತು ಇನ್ನು ಅಪ್ಡೇಟ್ಸ್ಗೆ ವಾಚ್ ಮಾಡಿ. ಸೊ ನೋಡಿ ಗೈಸ್, ನಾವು ಹೋಗ್ತಾ ಇರೋ ದಾರಿಯಂಥ ವ್ಯೂ ಇದೆ. ಈ ವ್ಯೂ ಮಾತ್ರ ಸಖತ್ತಾಗಿದೆ. ಆದರೆ ನಮ್ಮ ಫೇತಿಗೆ ಅಲ್ಲಿ ಹೋಗೋಕ್ಕೆ ಸಿಕ್ಕಲಿಲ್ಲ, ಹಾಗೆ ಬೇಜಾರು. ಇಟ್ಸ್ ಓಕೆ, ಆಗೋದಲ್ಲ ಒಳ್ಳೇದಕ್ಕೆ. ಇಟ್ಸ್ ಅ ನ್ಯೂ ಎಕ್ಸ್ಪೀರಿಯನ್ಸ್. ಹೇಳಿ ಅಭಿ ಅವರೇ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿದೆ? ಹೋಗಿ ಬನ್ನಿ, ನೇಚರ್ ಕಾಲಿಂಗ್ ಅವಾಗವಾಗ ಹೋಗ್ತಾ ಇರಬೇಕು. ಓಕೆ ಗೈಸ್, ಫೈನಲಿ ದಿಡುಪೆಯಿಂದ ಬೆಳ್ತಂಗಡಿ ಟ್ರಕ್ಕಿಂಗ್ನ ಕಂಪ್ಲೀಟ್ ಮಾಡಿದ್ವಿ. ಸೊ ಈಗ ನಾವಿರೋಂಥ ಪ್ಲೇಸ್ ಬಂದು ಬೆಳ್ತಂಗಡಿ. ಇಲ್ಲಿ ನಾವು ಹೋಮ್ ಸ್ಟೇನ ಮಾಡಿ ನಾಳೆ ಬೆಳಗ್ಗೆ ಮತ್ತೆ ನೇತ್ರಾವತಿ ಪೀಕಿನ ಟ್ರಕ್ಕಿಂಗ್ನ ಕಂಟಿನ್ಯೂ ಮಾಡ್ತೀವಿ. ಈ ವಿಡಿಯೋ ಏನು ಮಾಡೋಂಥ ಟೈಮ್ ಬಂತು. ಮತ್ತೆ ನೆಕ್ಸ್ಟ್ ವಿಡಿಯೋನ ಹಾಕ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೇತ್ರಾವತಿ ಪೀಕಿನ ಟ್ರಕ್ಕಿಂಗ್ ಹೇಗೆ ಮಾಡಿದ್ವಿ ಅನ್ನೋದು ತಿಳಿಸ್ಕೊಡ್ತೀನಿ. ಸೊ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.